ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಬೆಳಕು ಟಿವಿ ಚಾನಲ್. ಬೆಳಕು ಟಿವಿ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟು ಬಂತಲ್ಪುತ್ತೆ. ಇದು ಇವತ್ತಿನ ವಿಜಯವಾಣಿ ಕನ್ನಡ ನ್ಯೂಸ್ ಪೇಪರ್, 31 ಅಕ್ಟೋಬರ್ 2021, ಭಾನುವಾರ. ತಂದೆಯ ಸ್ಪರ್ಶಿಸಿ ಕಣ್ಣೀರಿಟ್ಟ ಪುತ್ರಿ, ಅಭಿಮಾನಿಗಳ ಕಣ್ಣೀರಿನಲ್ಲಿ ತೊಯ್ದ ಕಂಠೀರವ ಕ್ರೀಡಾಂಗಣ, ಅಪ್ಪುಗೆ ಕರುನಾಡ ಅಶ್ರು ತರ್ಪಣ. ಇಂದು ಅಂತ್ಯಕ್ರಿಯೆ, ಗಣ್ಯರಿಂದ ಅಂತಿಮ ದರ್ಶನ, 5 ಅಭಿಮಾನಿಗಳ ಸಾವು. ಮರೆಯಾದ ಯುವರತ್ನ, KMFನಿಂದ ಗೌರವ ಸಮರ್ಪಣೆ ಶೀಘ್ರ. ಅಜರಾಮರ ರಾಜಕುಮಾರ ಉಸಿರು ನಿಂತು ಹೋದ ಮೇಲೆ ಪುನೀತ್ಗೆ ಅಂತಿಮ ನಮನ. ಅಭಿಮಾನಿಗಳು ಲಕ್ಷಾಂತರ ಕೋಟಿ ಕಂಠೀರವದಲ್ಲಿ ಶೋಕ ಸಾಗರ. ಇಂದು ಬೆಳಗ್ಗೆ 10 ವಿಧಿವಿಧಾನ. ಐವರು ಅಭಿಮಾನಿಗಳ ಸಾವು, ಟ್ಯಾಟು ಹಾಕಿಸಿಕೊಂಡು ಅಂತಿಮ ನಮನ. ನಾಲ್ವರಿಂದ ಆತ್ಮಹತ್ಯೆಗೆ ಯತ್ನ. ಮುಂಜಾನೆ ಮತ್ತು ನಮ್ಮ ನೆಮ್ಮದಿ ಅಳೆಯಲ್ಪಡಬೇಕಾದದ್ದು ನಮ್ಮ ಸುತ್ತಲಿನ ಹಾಗು ಹೋಗುಗಳಿಂದಲ್ಲ, ಬದಲಿಗೆ ನಮ್ಮೊಳಗೆ ಆಗುವ ಪರಿವರ್ತನೆಗಳಿಂದ. ಹೆಡ್ಲೈನ್ಸ್: ಸಿಂದಗಿ ಆನಗಲ್ ಉಪಸಮರ, ಎರಡು ಪಕ್ಷಗಳ ನಡುವೆ ತೀವ್ರ ಹಣಾಹಣಿ, ಬಿಜೆಪಿ ಕಾಂಗ್ರೆಸ್ ಜಿದ್ದಾಜಿದ್ದಿ. 66 ಮಂದಿಗೆ ರಾಜ್ಯೋತ್ಸವ ಗರಿ, ಸೋಮವಾರ ಸಂಜೆ ಸಾಧಕರಿಗೆ ಪ್ರದಾನ. ಯುವಕರಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ, ಇದಕ್ಕೇನು ಕಾರಣ ಮತ್ತು ಪರಿಹಾರ? ವಿಜಯವಾಣಿ ದಿಗ್ವಿಜಯ ಕ್ಲಬ್ ಸಂವಾದದಲ್ಲಿ. ನಗರದಲ್ಲಿ ಅನುಮತಿ ಇಲ್ಲದಿದ್ದರೂ ಅಳವಡಿಕೆ, ವಾಮಮಾರ್ಗ ಹುಡುಕುತ್ತಿರುವ ಜಾಹೀರಾತು ಪ್ರದರ್ಶಕರು, ರಾರಾಜಿಸುತ್ತಿವೆ LED ಜಾಹೀರಾತು ಫಲಕಗಳು. 66 ಮಂದಿಗೆ ರಾಜ್ಯೋತ್ಸವ ಗರಿ, ನಾಳೆ ಸಂಜೆ ಪ್ರಶಸ್ತಿ ಪ್ರದಾನ. ಸಚಿವರಿಗೆ ಧ್ವಜಾರೋಹಣ ಹೊಣೆ ಹೊಂಚಿಕೆ, ಉಸ್ತುವಾರಿ ಇರದ ಅಶೋಕ್, ನಾಗೇಶ್ ಗಿಲ್ಲ ಭಾಗ್ಯ. 3 ಜಿಲ್ಲೆಗೆ DCಗಳಿಗೆ ಜವಾಬ್ದಾರಿ. ಹಾಲಮಟ್ಟಿಗೆ KBGNL ಸ್ಥಳಾಂತರ, ಕೈದಿಗಳಿಗೆ ಸಾಕ್ಷರತಾ ಕಾರ್ಯಕ್ರಮ, ದೇಶದಲ್ಲಿ ಮೊದಲ ಪ್ರಯತ್ನ. ನಾಳೆ ರಾಜ್ಯದ ಜೈಲುಗಳಲ್ಲಿ ಚಾಲನೆ, 7,000 ಕೈದಿಗಳು ಭಾಗಿ. ಸ್ವಪ್ನ ಪುಸ್ತಕ ಜಾತ್ರೆ ನಾಳೆ. ರಾಜ್ಯದಲ್ಲಿದ್ದಾರೆ 126 ರೋಹಿಂಗ್ಯಾಗಳು, ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಮಾಹಿತಿ. 15 ದಿನಗಳ ಪರೋಲ್ ನೀಡಿದ್ದ ಹೈಕೋರ್ಟ್, 20 ವರ್ಷದಿಂದ ಜೈಲಿನಲ್ಲಿರುವ ಅಪರಾಧಿ, ಪುತ್ರಿ ಮದುವೆಗೆ ಹೋಗಲು ಕೈದಿಗೆ ಅವಕಾಶ. ರಾತ್ರಿ ಕರ್ಫ್ಯೂ ಮುಂದುವರಿಕೆಗೆ ಪ್ರಸ್ತಾವನೆ, ಮುಖ್ಯ ಆಯುಕ್ತ ಗೌರವ್ ಗುಪ್ತಾ ಮಾಹಿತಿ. ವಿಜಯವಾಣಿ ಕ್ಲಬ್ ಹೌಸ್ನಲ್ಲಿ ಇಂದು ಹೃದಯದ ಕಾಳಜಿ, ವಿಜಯವಾಣಿ ಕ್ಲಬ್ ದಿಗ್ವಿಜಯ ಕ್ಲಬ್ ಹೌಸ್ ಸಂವಾದ, ಇಂದು ಸಂಜೆ 6. ಯೋಜನೆ ಸಾಧಕ ಬಾಧಕ ಬಗ್ಗೆ ಮಾಹಿತಿ ನೀಡಿ ಸರ್ಕಾರಕ್ಕೆ, ರಾಜ್ಯ ಪಡಿತರ ವಿತರಕ ಕ್ಷೇಮಾಭಿವೃದ್ಧಿ ಸಂಘ ಮನವಿ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ತರಾಟೆ. ಸುದಿನ: ಇಂದು ಸಿಗದು ನಾಳೆ, ನಿರ್ಲಿಪ್ತರಾಗಿ ಬಾಳುವುದೇ ವಿವೇಕ, DV ಗುಂಡಪ್ಪ ಅವರ ಕಗ್ಗದ ಬೆಳಕು. ಶುಭ ದಿನ ಅಂದ್ಬಿಟ್ಟು ರಾಶಿ ಭವಿಷ್ಯ ಮತ್ತು ಪದಾವಳಿ ಕೂಡ ಇದೆ. ಚಿರತೆ ದಾಳಿಗೆ ಮಹಿಳೆ ಬಲಿ, ಮಾಗಡಿ. ಪುಸ್ತಕ ಮನಸ್ಸಿನ ಅಂಧಕಾರ ಕಳೆಯುತ್ತದೆ, DV ವಸಂತ್ ಕುಮಾರ್ ಅಭಿಮತ. ಕನ್ನಡ ಹಬ್ಬಕ್ಕೆ ಚಾಲನೆ, ರಾಷ್ಟ್ರೋತ್ಥಾನ ಸಾಹಿತ್ಯ ಪ್ರಕಾಶನ ಆಯೋಜನೆ. ಕುಟುಂಬ ಸ್ನೇಹಿತನೇ ಕಿಡ್ನಾಪ್ ಕಿಂಗ್ ಪಿನ್, ಬಾಲಕಿ ಅಪಹರಣ ಪ್ರಕರಣ ಭೇದಿಸಿದ ಪೊಲೀಸರು. ಪಾಸ್ಪೋರ್ಟ್ ಜಾಬ್ಸ್ ಇರುತ್ತೆ ನೋಡಿ. ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ, ಅರವಿಂದ ಕಲಾಕ್ಷೇತ್ರದಲ್ಲಿ ಆಯೋಜನೆ. ನ್ಯಾಯಾಲಯ ಕಲಾಪಗಳ ಮಾರ್ಗಸೂಚಿ ಪರಿಷ್ಕರಣೆ, ಕಕ್ಷಿದಾರರಿಗೆ ಕೋರ್ಟ್ ಪ್ರವೇಶಕ್ಕೆ ಅವಕಾಶ. ಅನುಯಾಯಿಗಳ ನೇಮಕ, ಪೊಲೀಸರನ್ನು ಮಾತೃ ಇಲಾಖೆಗೆ ಕಳುಹಿಸಲು ಸೂಚನೆ. ಈಡೇರುತ್ತಿದೆ ಹಲವು ದಿನಗಳ ಬೇಡಿಕೆ, ನೀಗಲಿದೆ ಸಿಬ್ಬಂದಿ ಕೊರತೆ. 7 ಖನಿಜಗಳ ಓಂಕಾರ ನೀಡಿಗೆ ಭಾರಿ ಬೇಡಿಕೆ, ಸಂಕೇಶ್ವರ್ ವೆಂಚರ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕೊಡುಗೆಗೆ ಜನಮನ್ನಣೆ. ಮದ್ದಳಿ ಕಲಾವಿದ ಶಂಕರ್ಗೆ ನಾವಡ ಪ್ರಶಸ್ತಿ, ಇಂದು ಸಂಜೆ ಸಮಾರಂಭ. BMC ಪ್ರತಿಷ್ಠಾನ ಪ್ರಶಸ್ತಿ ಪ್ರದಾನ. ಗುರು ಪಂಚಾಕ್ಷರ ಸಂಗೀತ ದಶಮಾನೋತ್ಸವ. ಜೇರತ್ ಪ್ಯಾತ್ ಲ್ಯಾಬ್ಸ್ನಿಂದ ವಿವಿಧ ಅಲರ್ಜಿ ಪರೀಕ್ಷೆ, ರಾಜ್ಯದೆಲ್ಲೆಡೆ %50 ಅಧಿಕ ರಿಯಾಯಿತಿ. ಟೆಂಡರ್ ನೋಟಿಫಿಕೇಶನ್ಸ್ ಇದಾವೆ. ರಾಜ್ಯ ಕಾರ್ಯಕಾರಿಣಿಯಲ್ಲಿ ಹೊಸ ಚರ್ಚೆಗೆ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಪರಮಶಿವಯ್ಯ ನಾಂದಿ, ಭವಿಷ್ಯದ CM ವಿಜಯೇಂದ್ರ ವೀರಶೈವ ಮಹಾಸಭಾ ಪ್ರಸ್ತಾಪ. November 2 ಪೂರ್ಣ ಶಾಲೆ ಆರಂಭ, ಮಧ್ಯಾಹ್ನ ಬಿಸಿಯೂಟವು ವಿತರಣೆ. 80,000 ಮಂದಿಗೆ ಅನುಗ್ರಹ ಲಾಭ, ಮತಾಂತರ ನಿಷೇಧಕ್ಕೆ ಆಗ್ರಹ.
ಸರ್ಕಾರ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸುವ ವಿಶ್ವಾಸ. 3 ವರ್ಷದ ಕಾರ್ಯ ವಿಸ್ತಾರದ ಚರ್ಚೆ. ಆಸ್ತಿ ನೋಂದಣಿಗೆ ಹಿಂದಿಲ್ಲ, ಓಟಿಪಿ ಕಿರಿಕಿರಿ. ಒನ್ ಟೈಮ್ ಪಾಸ್ವರ್ಡ್ ಸೇವೆ ಕೈಬಿಟ್ಟ ಕಂದಾಯ ಇಲಾಖೆ. ಇಂದಿನಿಂದ ರಾಜ್ಯದಲ್ಲಿ ಭಾರಿ ಮಳೆ. 347 ಜನರಲ್ಲಿ ಕೋವಿಡ್ ಸೋಂಕು. ಬಿರುಸಿನ ಮತದಾನ, ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರ. ಸಿಂದಗಿ ಹಾನಗಲ್ ಉಪಸಮರ, ನವೆಂಬರ್ 2ಕ್ಕೆ ಫಲಿತಾಂಶ. ನಾಳೆಯಿಂದ RTOದ ಒಲವು ಸೇವೆ ಡಿಜಿಟಲ್ ವ್ಯವಸ್ಥೆ ಅಪ್ಡೇಟ್ಗೆ ಆದ್ಯತೆ ಕೊಡದ ಇಲಾಖೆ. ಸಾರಿಗೆ ಇಲಾಖೆ ಆನ್ಲೈನ್ ಸೇವೆಗೆ ಅಪಸ್ವರ. ರಾಜ್ಯೋತ್ಸವ ದೀಪಾವಳಿಗೆ ಮಾರ್ಗಸೂಚಿ. ಸಭೆ ಕಾರ್ಯಕ್ರಮಗಳಲ್ಲಿ ಗರಿಷ್ಠ 500 ಜನರಿಗೆ ಮಾತ್ರ ಅವಕಾಶ. ವಿಭಜನೆಯ ಹಾದಿಗೆ ಗೋದ್ರೇಜ್ ಸಮೂಹ. 29,966 ಕೋಟಿ ರು ಸಾಮ್ರಾಜ್ಯ. 124 ವರ್ಷ ಹಳೆಯ ಕಂಪನಿ. ಪಾಕ್ GDPಗಿಂತ ಮಸ್ಕ್ ಸಂಪತ್ತು ಅಧಿಕ. ಚೀನಾದಲ್ಲಿ ಮತ್ತೆ ಕೊರೋನಾ ನರ್ತನ. ಒಂದು ವಿಶ್ವ ಒಂದು ಆರೋಗ್ಯ. G20 ಶೃಂಗದಲ್ಲಿ ಪ್ರಧಾನಿ ಮೋದಿ ಆಶಯ. 500 ಕೋಟಿ ಲಸಿಕೆ ಗುರಿ. ಗೋಹಾಧಾರಿತ ಕೈಪಿಡಿ, TTD ಬೆಂಬಲ. ಪೆಟ್ರೋಲ್ ಡೀಸೆಲ್ ಮತ್ತೆ ಏರಿಕೆ. ಪಾಕ್ ನಿವೃತ್ತ ಸೇನಾಧಿಕಾರಿ ಪುತ್ರನಿಗೆ 5 ವರ್ಷ ಜೈಲು. ಐಟಿ ಪೋರ್ಟಲ್ ದೋಷ, ಶೇಕಡ 90 ಪರಿಹಾರ. ಹೆಚ್ಚುವರಿ ಅನುದಾನ ನೀಡುವುದಾಗಿ ಕೇಂದ್ರ ಭರವಸೆ. ಕೂಲಿ ಹಣ ವಿಳಂಬ ಸಾಧ್ಯತೆ. 21 ರಾಜ್ಯದಲ್ಲಿ ಉದ್ಯೋಗ ಖಾತ್ರಿ, ಖಜಾನೆ ಖಾಲಿ. ಕಲ್ಲಿದ್ದಲು ಕಂಪನಿಗಳಿಗೆ ಜೋಶಿ ಅಭಿನಂದನೆ. ಕಡೆಗೂ ಆರ್ಯನ್ ಬಿಡುಗಡೆ. 4 ವಾರದ ಬಳಿಕ ಜೈಲಿನಿಂದ ಮನೆಗೆ. ವಿಶ್ವ ಸಮರ. ಅರಬ್ ನಾಡಿನಲ್ಲಿ T20 ಅಲೆ. 2 ತಂಡಗಳಿಗೂ ಕ್ವಾರ್ಟರ್ ಫೈನಲ್ ಮಾದರಿ ಕದನ. ಗೆಲುವಿನ ಕನಸಿನಲ್ಲಿ ವಿರಾಟ್ ಕೊಹ್ಲಿ ಪಡೆ. ಇಂದು ಭಾರತ ಕಿವೀಸ್ ನಿರ್ಣಾಯಕ ಹಣಾಹಣಿ. ಆಟಗಾರರ ಖರೀದಿಗೆ ಬಜೆಟ್ ನಿಗದಿ. ಪ್ರತಿ IPL ತಂಡಕ್ಕೆ 90 ಕೋಟಿ. 4 ಆಟಗಾರರ ರಿಟೈನ್ಗೆ ಅವಕಾಶ. ಇಂಗ್ಲೆಂಡ್ಗೆ ಸುಲಭ ತುತ್ತಾದ ಆಸೀಸ್. ದಕ್ಷಿಣ ಆಫ್ರಿಕಾ ತಂಡಕ್ಕೆ ಸತತ 2ನೇ ಜಯ. ಮಿಲ್ಲರ್ ಹಾವಳಿ ಸಿಕ್ಸರ್ಗೆ ಒಲೆದ ಗೆಲುವು. ಸೇಮಿಸ್ ಹೋರಾಟ ಜೀವಂತ. ವಿಜಯ ವಿಹಾರ. ಅಕ್ಷರಲೋಕದ ಅನಾವರಣ. ಭಾರತ ರಕ್ಷಕ ಸರದಾರ. ಅವ್ರದ್ದು ಜಯಂತಿ ಇದೆ ಇವತ್ತು. ಇಂದು ಜಯಂತಿ ಅವರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು. ನಮಸ್ತೆ ಬೆಂಗಳೂರು. ಅಂತಿಮ ಯಾತ್ರೆ ಮಾರ್ಗ ಎಲ್ಲ ಕೊಟ್ಟಿದ್ದಾರೆ. BP ಹೃದಯ ಬಡಿತ ನಾರ್ಮಲ್ ಇತ್ತು. ಪುನೀತ್ ಸಾವಿಗೂ ಮುನ್ನ ಪರೀಕ್ಷಿಸಿದ ವೈದ್ಯ ರಮಣರಾವ್ ಮಾತು. ಮರೆಯಾದ ಮಾಣಿಕ್ಯ. ಭಾಗ್ಯವಂತ ಪುನೀತ. ಚಿತ್ರರಂಗ ಅನಾಥ. ಪುನೀತ್ ನೆಪದಲ್ಲಿ ಭಾವುಕ ಪತ್ರ ಬರೆದ ಸುದೀಪ್. ಅವ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ಇಷ್ಟಿವತ್ತೇನು ವಿಜಯವಾಣಿ ಕನ್ನಡ ನ್ಯೂಸ್ ಪೇಪರ್ ರೀಡಿಂಗ್. ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ತಿಳ್ಕೊತೀವಿ. ಮತ್ತೆ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಇನ್ಫಾರ್ಮೇಶನ್ ಶೇರ್ ಆಗುತ್ತೆ. ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟು ಬಂತಲ್ಕೊತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.